ರಾಜ್ಯದ ದೊಡ್ಡ ಆಸ್ಪತ್ರೆಯಲ್ಲಿ ಮೋದಿ ಯೋಜನೆಗೆ ಬೆಲೆನೇ ಇಲ್ಲದಂತಾಗಿದೆ. ಮೋದಿ ಯೋಜನೆಯನ್ನ ಕೇಳಿದ್ರೆ ತಪ್ಪು ತಪ್ಪು ಮಾಹಿತಿಯನ್ನ ಕೊಡ್ತಾರೆ. ರಾಜ್ಯದ ದೊಡ್ಡ ಆಸ್ಪತ್ರೆ ಹೇಳ್ಕೊಳ್ಳಿಕ್ಕೆ ಆದ್ರೆ ಮೋದಿ ಯೋಜನೆ ಬಗ್ಗೆ ಅಲ್ಲಿ ಡೋಂಟ್ ಕೇರ್ ವರ್ತನೆ, ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೇಳಿದ್ರೆ ತಪ್ಪು ಮಾಹಿತಿಯನ್ನ ಕೊಡ್ತಾರೆ. ಇದು ದೊಡ್ಡ ಆಸ್ಪತ್ರೆಯ ಕರ್ಮಕಾಂಡದ ಕಥೆ. ಮೋದಿ ಯೋಜನೆಯ ಬಗ್ಗೆ ವಿವರವಾಗಿ ಹೇಳಬೇಕಾಗಿತ್ತು, ಆದ್ರೆ ಬಡವರ ದಾರಿ ತಪ್ಪಿಸುವಂತಹ ಕೆಲಸ ಆಗ್ತಾ ಇದೆ. ಮಾಹಿತಿಗಳನ್ನ ತಪ್ಪಾಗಿ ಕೊಡೋ ಮೂಲಕವಾಗಿ ಬಡ ರೋಗಿಗಳ ಜೀವದ ಜೊತೆಗೆ ಚಲ್ಲಾಟವನ್ನ ಆಡಲಾಗ್ತಾ ಇದೆ. ಆ ವರದಿಯನ್ನ ನೋಡೋಣ. ಬೆಂಗಳೂರಿನ ದೊಡ್ಡ ಆಸ್ಪತ್ರೆಯಲ್ಲಿ ಮೋದಿಯ ಯೋಜನೆ ಲೆಕ್ಕಕ್ಕೆ ಇಲ್ಲ. ಹಳ್ಳ ಹಿಡಿಯುತ್ತಿದೆ ಆಯುಷ್ಮಾನ್ ಭಾರತ್ ಯೋಜನೆ. ಬಡ ಜನರ ಜೊತೆ ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ ಚಲ್ಲಾಟ. ಪಬ್ಲಿಕ್ ಕ್ಯಾಮೆರಾದಲ್ಲಿ ವಿಕ್ಟೋರಿಯಾ ಪಿಎಂಎಸ್ಎಸ್ವೈ ಆಸ್ಪತ್ರೆ ಕರ್ಮಕಾಂಡ. ಬಡವರಿಗಾಗಿ, ಆರೋಗ್ಯ ಸುರಕ್ಷತೆಗಾಗಿ ಪ್ರಧಾನಿ ಮೋದಿ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಅದರಲ್ಲಿ ಮೋದಿಯ ಮಹತ್ವಾಕಾಂಕ್ಷೆ ಯೋಜನೆ ಆಯುಷ್ಮಾನ್ ಭಾರತ್ ಯೋಜನೆಯು ಒಂದು. ಸ್ವಾತಂತ್ರ್ಯ ದಿನ ಆಯುಷ್ಮಾನ್ ಭಾರತ್ಗೆ ಸ್ವತಃ ಮೋದಿಯೇ ಚಾಲನೆ ಕೊಟ್ಟಿದ್ರು. ನಂತರ ಕರ್ನಾಟಕದ ಆರೋಗ್ಯ ಕರ್ನಾಟಕ ಯೋಜನೆ ಇದರೊಂದಿಗೆ ಸೇರಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂತ ಘೋಷಿಸಲಾಯಿತು. ಆದರೆ ಇದು ಬೆಂಗಳೂರಿನ ದೊಡ್ಡ ಆಸ್ಪತ್ರೆಯಲ್ಲೇ ಹಳ್ಳ ಹಿಡಿತಾ ಇದೆ. ಮೋದಿ ಕನಸು ಇಲ್ಲಿ ಕಮರ ಹೋಗ್ತಾ ಇದೆ. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಬಡ ಜನರು 161 ಕಾಯಿಲೆಗೆ ಫ್ರೀ ಟ್ರೀಟ್ಮೆಂಟ್ ಅನ್ನು ಪಡೆಯಬಹುದು. ಈ ಕಾರ್ಡ್ ಅನ್ನ ಪ್ರತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿಕೊಡಲಾಗುತ್ತೆ. ಆದರೆ ಕೊರೋನಾದಿಂದಾಗಿ 8 ತಿಂಗಳಿನಿಂದ ಕಾರ್ಡ್ ಮಾಡಿಸಲು ಸಾಧ್ಯ ಆಗಿರಲಿಲ್ಲ. ಈಗ ಕೋವಿಡ್ ಸಂಖ್ಯೆ ಕಡಿಮೆ ಆಗಿ ಕೋವಿಡ್ ಆಸ್ಪತ್ರೆಗಳಾಗಿದ್ದ ಸರ್ಕಾರಿ ಆಸ್ಪತ್ರೆಗಳು ನಾನ್ ಕೋವಿಡ್ ಆಗಿವೆ. ಈಗ ಈ ಆರೋಗ್ಯ ಭಾಗ್ಯ ಕಾರ್ಡ್ ಅನ್ನ ಮಾಡಿಸಬಹುದು. ಆದರೆ ರಾಜ್ಯದ ಅತಿದೊಡ್ಡ ಆಸ್ಪತ್ರೆ ವಿಕ್ಟೋರಿಯಾದ ಪಿಎಂಎಸ್ಎಸ್ವೈ ಆಸ್ಪತ್ರೆ ಅಂದ್ರೆ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನಾ ಆಸ್ಪತ್ರೆಯಲ್ಲಿ ಕಾರ್ಡ್ ಮಾಡಿಕೊಡ್ತಾ ಇಲ್ಲ. ಕಾರ್ಡ್ ಮಾಡಿಕೊಡ್ತಿಲ್ಲ, ಆದರೂ ರಾಂಗ್ ಇನ್ಫಾರ್ಮೇಶನ್. ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿಯಿಂದ ತಪ್ಪು ಮಾಹಿತಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾರ್ಡ್ ಅಂತೂ ಮಾಡಿಕೊಡ್ತಿಲ್ಲ, ಆದರೆ ಕೊನೆ ಪಕ್ಷ ಮಾಹಿತಿ ಕೊಡ್ತಾರೆ ಅನ್ಕೊಂಡ್ರೆ ಅದು ತಪ್ಪು ತಪ್ಪು. ಕಾರ್ಡ್ ಅನ್ನ ಮಾಡಿಕೊಡೋದ್ರ ಬಗ್ಗೆ ಬಡ ಜನರಿಗೆ ಇಲ್ಲಿನ ಆರೋಗ್ಯ ಸಿಬ್ಬಂದಿ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ಇದೆಲ್ಲವೂ ಪಬ್ಲಿಕ್ ಟಿವಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಟ ಬಯಲಾಗಿದೆ. ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದ್ದು ಏನು ಅಂತ ತೋರಿಸ್ತಾ ಹೋಗ್ತೀವಿ ನೋಡಿ. ಕಳೆದ 8 ತಿಂಗಳಿನಿಂದ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಮತ್ತು ವಿಕ್ಟೋರಿಯಾದ ಪಿಎಂಎಸ್ಎಸ್ವೈ ಆಸ್ಪತ್ರೆ ಕೋವಿಡ್ ಆಸ್ಪತ್ರೆಗಳಾಗಿದ್ವು. ಈಗ ಪಿಎಂಎಸ್ಎಸ್ವೈ ಆಸ್ಪತ್ರೆಯನ್ನ ಕೋವಿಡ್ ಆಸ್ಪತ್ರೆಯಿಂದ ಕೈಬಿಟ್ಟು ನಾನ್ ಕೋವಿಡ್ ಆಗಿ ಮಾಡಲಾಗಿದೆ. ಆದರೆ ಸಾಮಾನ್ಯ ಜನರಿಗೆ ಆಸ್ಪತ್ರೆಯ ಒಳಗಡೆ ಪ್ರವೇಶ ಮಾಡೋ ಹಂಗಿಲ್ಲ. ಸಾಕಷ್ಟು ಸ್ಟ್ರಿಕ್ಟ್ ರೂಲ್ಸ್ ಮಾಡಿ ಎಲ್ಲಾ ರೀತಿ ಚೆಕ್ ಮಾಡಿ ಒಳಗೆ ಬಿಡಲಾಗ್ತಾ ಇದೆ. ಈ ಸಮಯದಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಮಾಡಿಸಬೇಕು ಅಂತ ಅಲ್ಲಿನ ಸೆಕ್ಯೂರಿಟಿ ಮತ್ತು ಆರೋಗ್ಯ ಸಿಬ್ಬಂದಿಯನ್ನ ಕೇಳಿದ್ರೆ ಕಾರ್ಡ್ ಮಾಡ್ತಾ ಇಲ್ಲ, ಒಳಗಡೆ ಬಿಡಲ್ಲ ಅಂತಾರೆ ನೋಡಿ. ಕೋವಿಡ್ ವಾರ್ಡ್ ಇದೆ, ಇದು ಜನರಲ್ ವಾರ್ಡ್ ಇದೆಯಾ ಏನಾಗಿದೆ? ಕೋವಿಡ್ ಇಲ್ವಾ? ಮತ್ತೆ ಮಾಡ್ಬೋದಲ್ಲ, ರೀಸನ್ ಬೇಕಲ್ಲ ಸರ್, ಮಾಡಿಸ್ಬೇಕಾಗಿತ್ತು. ಆದ್ರೆ ಎಷ್ಟಿನಿಂದ ಮಾಡ್ತಿಲ್ಲ? ಕರೋನಾ ಕಂಟ್ರೋಲ್ ಆಗಿದೆಯಲ್ಲ, ಬೇರೆ ಏನು ಮಾಡ್ತಾರೆ ಸರ್? ಬೇರೆ ಏನು ಮಾಡಲ್ಲ. ಸೆಕ್ಯೂರಿಟಿ ಇವರ್ಯಾರಲ್ಲ ಡಾಕ್ಟ್ರು ಕೋವಿಡ್ ರಿಪೋರ್ಟ್ ಇರ್ಬೇಕಾ? ಹೌದು. ಏನು ಸ್ಕ್ಯಾನಿಂಗ ಎಮ್ ಆರ್ ಐ ಏನು ಮಾಡಲ್ಲ? ಒಳಗಡೆ ಬಿಡೋಕ್ಕೆ ರಿಪೋರ್ಟ್ ಇರ್ಬೇಕಾ? ಇಲ್ಲ ಇಲ್ಲ, ಎಮ್ ಆರ್ ಐ ಸ್ಕ್ಯಾನಿಂಗ್ ಇದೆಲ್ಲ ಮಾಡಬೇಕು ಅಂದರೆ ಕೊರೋನಾ ಟೆಸ್ಟ್ ರಿಪೋರ್ಟ್ ಇತ್ತು ಮಾತ್ರ ಮಾಡ್ತಾರೆ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಮಾಡಿಸ್ಬೇಕಾಯಿತು. ಅದೆಲ್ಲ ಮಾಡೋದು ಕೊರೋನಾ ಮುಂಚೆ ಮಾಡ್ತಾರೆ, ಇವಾಗೆಲ್ಲ ಅದು ಬಂದಮೇಲೆ ಅದೆಲ್ಲ ಸ್ಟಾಪ್ ಮಾಡೋದು. ಯಾವಾಗ ಮಾಡ್ತಾರೆ ಅದು ಗೊತ್ತಿಲ್ಲ ಸರ್, ಪೇಪರಲ್ಲೇ ಕೊಡ್ತಾರೆ ನೋಡಿ ಗೌರ್ಮೆಂಟ್. ಗೌರ್ಮೆಂಟದ್ದು ಏನಿದೆಯೋ ಪೇಪರಲ್ಲಿ. ಇದು ಕೋವಿಡ್ ವಾರ್ಡ ಅಥವಾ ಕೋವಿಡ್ ಇದು ಹಾಸ್ಪಿಟಲ್ ಇಲ್ಲ ತಾನೆ? ಅದು ಹಾಗೆ ಕೋವಿಡ್ ರೆಡ್ ರೂಮ್ ಇದೆ, ರೆಡ್ ಜೂನ್ ಆಗಿದೆ. ಎಲ್ಲ ಕೊರೋನಾ ಪೇಷಂಟ್ ಅಲ್ಲಿ ಮಾತ್ರ, ಇಲ್ಲಿಲ್ಲ ಈ ಹಾಸ್ಪಿಟಲ್ ಪಿ ಎಂ ಎಸ್ ಅಂತ ಇಲ್ಲ. ಇನ್ನು ಆಸ್ಪತ್ರೆ ಗೇಟ್ ಹೊರಗಡೆನೆ ಕಾರ್ಡ್ ಮಾಡಿಸಲು ಬಂದಂತಹ ಬಡ ಜನರಿಗೆ ಕಾರ್ಡ್ ಮಾಡಲ್ಲ ಅಂತ ಹೇಳಿ ಕಳುಹಿಸ್ತಾ ಇದ್ದಾರೆ. ನಿಮ್ಮ ಪಬ್ಲಿಕ್ ಟಿವಿ ಕೂಡ ಆಸ್ಪತ್ರೆಯ ಒಳಗಡೆ ಹೋಗಿ ಆರೋಗ್ಯ ಸಿಬ್ಬಂದಿಯನ್ನ ವಿಚಾರಿಸಿದ್ರೆ ಅಲ್ಲಿಯೂ ಕೂಡ ಮಾಡಲ್ಲ ಅಂತಾರೆ. ಆಸ್ಪತ್ರೆ ಕೌಂಟರ್ಗೆ ಹೋಗಿ ಆರೋಗ್ಯ ಸಿಬ್ಬಂದಿ ರಿಸೆಪ್ಷನಿಸ್ಟ್ ಅನ್ನ ಕೇಳಿದ್ರೆ ನಮಗೆ ಸರಿಯಾಗಿ ಮಾಹಿತಿ ಇಲ್ಲ ಅಂತ ಹೇಳಿ ಹಿರಿಯ ಆರೋಗ್ಯಾಧಿಕಾರಿಗಳನ್ನ ವಿಚಾರಿಸಿ ಆರೋಗ್ಯ ಕಾರ್ಡ್ ಮಾಡಿಸಲು ಅರ್ಜಿಯನ್ನ ಕೊಡ್ತಾರೆ ನೋಡಿ ಅಂತಾರೆ. ಮಾಡ್ತಾ ಇಲ್ಲ,
ಮೇಡಮ್, ಇದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಮಾಡ್ತಾರಾ? ಮಾಡ್ತಿಲ್ವಾ? ಯಾಕೆ ಮೇಡಮ್ ಗೊತ್ತಿಲ್ವಾ? ನಿಮಗೆ ಗೊತ್ತಿಲ್ಲಲ್ಲ. ಇಲ್ಲಿ ಮಾಡಲ್ವಾ? ಇಲ್ಲಿ ಹಾಸ್ಪಿಟ್ಲಲ್ಲಿ ಮಾಡ್ಬೇಕಲ್ಲ. ಕೇಳಿ ಮೇಡಮ್ ಪ್ಲೀಸ್, ದಯವಿಟ್ಟು ಇವತ್ತೇ ಮಾಡ್ಕೊಡ್ತೀರಾ ಮೇಡಮ್? ಏನೇನು ಬೇಕಾಗುತ್ತೆ? ಕಾರ್ಡ್ ಕೇಳಿ ಬಂದ್ರೆ ಬಡ ಜನರಿಗೆ ಆಸ್ಪತ್ರೆಯೊಳಗೆ ನೋ ಎಂಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಆಸ್ಪತ್ರೆ ಗೇಟ್ ಮುಂದೆ ಬಡ ಜನರಿಗೆ ಆಸ್ಪತ್ರೆ ಒಳಗಡೆ ಹೋಗೋದಕ್ಕೆ ಅವಕಾಶ ಕೊಡದೆ ಆರೋಗ್ಯ ಭಾಗ್ಯ ಕಾರ್ಡ್ ಮಾಡ್ತಿಲ್ಲ ಅಂತ ಸುಳ್ಳು ಹೇಳಿ ವಾಪಸ್ ಕಳಿಸ್ತಾ ಇರೋದನ್ನ ಪಬ್ಲಿಕ್ ಟಿವಿಯ ಸಿಬ್ಬಂದಿ ಆಸ್ಪತ್ರೆ ಒಳಗಡೆ ರಹಸ್ಯ ಕಾರ್ಯಾಚರಣೆ ಮಾಡಿ ಹೆಲ್ತ್ ಕಾರ್ಡ್ ಬಗ್ಗೆ ವಿಚಾರಿಸಿದ್ರೆ ಕಾರ್ಡ್ ಮಾಡಿಸಲು ಅರ್ಜಿ ಕೊಡ್ತಾರೆ. ಈ ರೀತಿ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಬಗ್ಗೆ ಸುಳ್ಳು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಈ ಮೂಲಕ ಮೋದಿ ಯೋಜನೆಯನ್ನ ವಿಕ್ಟೋರಿಯಾದಲ್ಲಿ ಹಳ್ಳ ಹಿಡಿಸುತ್ತಿದ್ದಾರೆ. ಒಟ್ಟಾರೆ ಉಚಿತ ಚಿಕಿತ್ಸೆ ಪಡೆಯೋದಕ್ಕೆ ಬಡ ಜನರಿಗೆ ಈ ಯೋಜನೆ ತುಂಬಾ ಸಹಕಾರಿ. ಆದರೆ ಇಂತಹ ಆಸ್ಪತ್ರೆ ಸಿಬ್ಬಂದಿ ತಪ್ಪು ಮಾಹಿತಿಯಿಂದ ಜನರು ಯೋಜನೆ ಸೌಲಭ್ಯಗಳಿಂದ ವಂಚನೆ ಆಗ್ತಾ ಇದ್ದಾರೆ. ಆಸ್ಪತ್ರೆ ಸಿಬ್ಬಂದಿ ಬಡ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಈ ಕೂಡಲೇ ಸರ್ಕಾರ ಮತ್ತು ಆರೋಗ್ಯಾಧಿಕಾರಿಗಳು ಎಚ್ಚೆತ್ತು ಜನರಿಗೆ ಸರಿಯಾದ ಮಾಹಿತಿಯನ್ನ ನೀಡಿ ಯೋಜನೆ ಸೌಲಭ್ಯ ಪಡೆಯುವಂತೆ ಅವಕಾಶ ಮಾಡಿಕೊಡ್ತಾರಾ, ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಲೋಕೇಶ್ ಕೊಡಗದಾಳ, ಪಬ್ಲಿಕ್ ಟಿವಿ, ಬೆಂಗಳೂರು. ಆಯುಷ್ಮಾನ್ ಭಾರತದ ಬಗ್ಗೆ ಮಾಹಿತಿಯನ್ನ ಕೇಳಿಕೊಂಡು ಬರುವಂತಹ ಬಡ ರೋಗಿಗಳಿಗೆ ಯಾವುದೇ ಮಾಹಿತಿಯನ್ನ ಕೊಡದೆ ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಈ ಒಂದು ಯೋಜನೆ ಏನಿದೆ ಈಗ ಸದ್ಯಕ್ಕೆ ಮಾಡ್ತಾ ಇಲ್ಲ, ಅದೇನೇ ಇದ್ರೂ ಮತ್ತೆ ಗೌರ್ಮೆಂಟ್ ಅನೌನ್ಸ್ ಮಾಡುತ್ತೆ, ಆಗ ಗೌರ್ಮೆಂಟ್ ಇನ್ಫಾರ್ಮೇಶನ್ ಏನು ಬರುತ್ತೆ ಅದನ್ನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಕೊರೋನಾ ಟೆಸ್ಟ್ನ ಮಾಡಿಸ್ಕೊಂಡು ಬಂದರೆ ಮಾತ್ರ ಇಲ್ಲಿ ಒಳಗೆ ಬಿಟ್ಕೊಳ್ತೀವಿ, ಇಲ್ಲದೇ ಇದ್ರೆ ಇಲ್ಲಿ ಟ್ರೀಟ್ಮೆಂಟ್ ಇಲ್ಲ. ಹೀಗೆ ಆ ಯೋಜನೆಯ ಒಂದು ರೂಪ ಏನಿತ್ತು ಬಡವರಿಗೆ ಅನುಕೂಲ ಆಗಲಿ ಅಂತ, ಆದರೆ ಬಡವರ ದಿಕ್ಕು ತಪ್ಪಿಸುವಲ್ಲಿ ಇವರೆಲ್ಲರೂ ಕೂಡ ಯಶಸ್ವಿ ಆಗ್ತಾ ಇದ್ದಾರೆ.